ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಅಪ್ಪ ಕೆಮ್ಮಿ ಸಾಕಾಗಿದೆ. ಎಷ್ಟೇ ಮನೆ ಮದ್ದನ್ನು ಟ್ರೈ ಮಾಡಿದರೂ ಕೆಮ್ಮು ಮಾತ್ರ ಕಡಿಮೆ ಆಗ್ತಿಲ್ಲ ಅಂತ ಅನ್ನೋರು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡುವಂತಹ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಒಂದು ದಿನದಲ್ಲೇ ಆದಷ್ಟು ಬೇಗ ಕೆಮ್ಮಿನ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ. ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋವಂಥದ್ದು ಈರುಳ್ಳಿ. ಹೌದು, ಏನಿದು ಈರುಳ್ಳಿಯಿಂದ ಕೆಮ್ಮು ಗುಣಮುಖ ಆಗುತ್ತಾ ಅಂತ ಹೇಳಿ ಕೆಲವರಿಗೆ ಅನಿಸಬಹುದು. ಆದರೆ ಖಂಡಿತವಾಗ್ಲೂ ಈರುಳ್ಳಿಯಿಂದ ಎಷ್ಟೇ ಕೆಮ್ಮಿದ್ರೂ ಸಹಜವಾಗಿ ಗುಣಮುಖ ಆಗೋದಕ್ಕೆ ತುಂಬಾ ಸಹಾಯಕ ಆಗುತ್ತೆ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಯಾವ ಥರ ಈ ಮನೆ ಮದ್ದನ್ನು ತಯಾರಿಸೋದು ಅಂತ. ಮೊದಲನೇದಾಗಿ ನಾನು ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈ ಥರ ಕೆಂಪು ಈರುಳ್ಳಿನ ತೊಗೊಳ್ಳಿ. ನಂತರ ಸಿಪ್ಪೆನ ಬಿಡಿಸ್ಕೊಂಡಿದ್ದೀನಿ. ಕೇವಲ ಈರುಳ್ಳಿ ಒಂದೇ ಸಾಲಲ್ಲ, ಇದ್ರ ಜೊತೆಗೆ ಇನ್ನಷ್ಟು ಕೆಲವೊಂದು ಪದಾರ್ಥಗಳನ್ನು ಸೇರಿಸ್ಕೊಂಡ್ರೆ ರಿಸಲ್ಟ್ ಸೂಪರಾಗಿ ಬರುತ್ತೆ. ಇವತ್ತಿನ ಮನೆಮದ್ದು ಬಂದು ಒಂದು ರೀತಿಯ ಹೋಮ್ ಮೇಡ್ ಕಾಗ್ ಸಿರಪ್ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಈರುಳ್ಳಿನ ನೋಡಿ ಬಿಡಿಸ್ಕೊಂಡಿದ್ದಾಯಿತು, ಸಿಪ್ಪೆನ ಸುಲ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಅದ್ರ ಮಧ್ಯದಲ್ಲಿ ಒಂದು ಚಾಕುನ ತೊಗೊಂಡು ಈ ರೀತಿ ಚುಚ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವನ್ನು ಹಚ್ಚಿ ಈರುಳ್ಳಿನ ಈ ರೀತಿ ಲೋ ಫ್ಲೇಮ್ನಲ್ಲಿ ಈ ರೀತಿ ಸುಟ್ಕೋಬೇಕು. 1 ನಿಮಿಷಗಳ ಕಾಲ ಈ ರೀತಿ ಈರುಳ್ಳಿನ ಲೋ ಫ್ಲೇಮ್ನಲ್ಲಿ ಇಟ್ಟು ಕ್ಲೀನಾಗಿ ಸುಟ್ಕೋಬೇಕಾಗುತ್ತೆ. ಅಂದರೆ ತುಂಬ ಇದು ಸೀದೋಗೋ ಥರ ಎಲ್ಲ ಸುಡೋದಲ್ಲ, ಜಸ್ಟ್ ಈ ರೀತಿ ಮೇಲ್ಭಾಗ ಮತ್ತು ಒಳಗಡೆ ಭಾಗ ಎಲ್ಲ ಏನಾಗುತ್ತೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಲ್ಲಿ ತನಕ ಇದನ್ನು ಸುಟ್ಕೋಬೇಕಾಗುತ್ತೆ. 1 ನಿಮಿಷದಲ್ಲಿ ಇದು ಕ್ಲೀನಾಗಿ ಒಳಗಡೆ ಎಲ್ಲ ಸುಟ್ಟದಂಗೆ ಆಗಿರುತ್ತೆ. ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಈ ಒಂದು ಮನೆಮದ್ದು. ಪ್ರತಿದಿನ 3 ಬಾರಿ, ದಿನಕ್ಕೆ 3 ಬಾರಿ ಇದನ್ನು ಸೇವಿಸಿದ್ರೆ ಹೆಚ್ಚಾಗಿ ಕೆಮ್ಮಿದೆ, ಕಫ ಕಟ್ಟಿಬಿಟ್ಟಿದೆ, ಅಲರ್ಜಿ ಆಗಿದೆ. ಈರುಳ್ಳಿಯಲ್ಲಿರುವಂತಹ ಅಂಶಗಳು ಅಲರ್ಜಿ ಸಮಸ್ಯೆಯಿಂದ ಈ ಕೆಮ್ಮು ಶೀತ ಆಗಿದೆ, ತುಂಬ ಕಫ ಕಟ್ಟಿದೆ ಅಂತಂದರೆ ಆ ಅಲರ್ಜಿಯನ್ನು ಅತ್ಯಂತ ಬೇಗ ಸರಿಯಾಗುವಂತೆ ತನ್ನ ಒಂದು ಕೆಲಸವನ್ನು ಈರುಳ್ಳಿ ಅನ್ನೋದು ಮಾಡುತ್ತೆ. ಆದುದರಿಂದ ಕೆಮ್ಮಿಗೆ ಈ ಈರುಳ್ಳಿ ರಸ ಅನ್ನೋದು ಒಂದು ಒಳ್ಳೆಯ ಮನೆಮದ್ದು ಅಂತ ಹೇಳಬಹುದು. ನೋಡಿ ವೀಕ್ಷಕರೇ, ಇವಾಗ ನಾನು ಸುತ್ತ ಈ ರೀತಿ ಈರುಳ್ಳಿನ ಸುಟ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ಇಷ್ಟು ಸುಟ್ಕೊಂಡ್ರೆ ಸಾಕು, 1 ನಿಮಿಷ ಅಂದಾಜು ಅಂತ ಹೇಳೋದಾದರೆ. ಈಗ 1 ಇಂಚ್ ಆಗೋಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ. ಶುಂಠಿ ಅಂತೂ ಈ ಗಂಟಲಲ್ಲಿ ಕಿಚ ಅನ್ನೋ ಒಂದು ಸಮಸ್ಯೆ ಇದ್ದರೆ, ಕಫ ಕಟ್ಟಿದರೆ, ಕಫದ ಸಮಸ್ಯೆಗೆ, ಕೆಮ್ಮಿನ ಸಮಸ್ಯೆಗೆ ರಾಮಬಾಣ ಅನ್ನೋ ರೀತಿ ಶುಂಠಿ ಕೆಲಸ ಮಾಡುತ್ತೆ. ತುಂಬಾ ಒಳ್ಳೆಯ ಮನೆಮದ್ದು ಇದು. ಕೆಮ್ಮಿನ ಸಮಸ್ಯೆಗೆ ಶುಂಠಿ ಬಳಸೋದಂತೂ ತುಂಬಾ ಒಳ್ಳೆಯದು. ಶೀತ ಸಂಬಂಧಿತ ಸಮಸ್ಯೆಗೆ ನಾನು ಈಗಾಗಲೇ ಶೀತ ಕೆಮ್ಮು ಪದೇ ಅಲರ್ಜಿ ಆಗುತ್ತೆ ಅಂದರೆ ಒಂದು ಪುಡಿಯನ್ನು ತಯಾರಿಸ್ಕೊಂಡು ನೀವು ಸ್ಟೋರ್ ಮಾಡ್ಕೊಂಬಿಟ್ರೆ ದಿನಕ್ಕೆ 2 ಬಾರಿ ಸೇವಿಸ್ತಾ ಬಂದರೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಷ್ಟೇ ಕಫ ಕಟ್ಟಿರಲಿ, ಎಷ್ಟೇ ಶೀತ ಸಂಬಂಧಿತ ಸಮಸ್ಯೆಗಳಾಗ್ತಾ ಇರಲಿ, ಆ ಒಂದು ರೆಮಿಡಿಯನ್ನು ಟ್ರೈ ಮಾಡಿದ್ರೆ ಆದಷ್ಟು ಬೇಗ ಗುಣಮುಖರಾಗಬಹುದು. ಪದೇ ಚಿಕ್ಕ ಪುಟ್ಟ ಸಮಸ್ಯೆಗೆ ಆಸ್ಪತ್ರೆಗೆ ಹೋಗೋ ಬದಲು ಮನೆಯಲ್ಲೇ ನಾವು ಈ ಎಲ್ಲ ಸಮಸ್ಯೆಗಳನ್ನು ಮನೆಮದ್ದುಗಳನ್ನು ಬಳಸಿ ಸರಿಪಡಿಸಿಕೊಳ್ಳಬಹುದು. ನೋಡಿ, ಇಲ್ಲಿ ಈರುಳ್ಳಿನ ಸುಟ್ಕೊಂಡಿದ್ದಾಗಿದೆ. ಇವಾಗ ಶುಂಠಿ ಕೂಡ ಅಷ್ಟೇ, ಇದನ್ನು ಕೂಡ ಸುಟ್ಕೊಂಡಿದ್ದಾಗಿದೆ. ಎರಡನ್ನು ಮುಟ್ಟಿದ್ರೆ ಸ್ವಲ್ಪ ಬೆಚ್ಚಗೆ ಬಿಸಿ ಇದೆ. ಇವಾಗ ಒಂದು ಕುಟಾಣಿಯನ್ನು ತೊಗೊಂಡಿದ್ದೀನಿ, ಅದರೊಳಗೆ ಶುಂಠಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ನೋಡಿ, ಇದನ್ನು ಡೈರೆಕ್ಟ್ ಹೀಗೆ ಹಾಕೋಕ್ಕಾಗಲ್ವಲ್ಲ, ಇವಾಗ ಸ್ವಲ್ಪ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ 4 ತುಂಡುಗಳಾಗಿ ಮಧ್ಯದಲ್ಲಿ ಒಂದು ಭಾಗ ಕಟ್ ಮಾಡಿಕೊಂಡು ಈ ರೀತಿ. ನೀವೇನಾದರೂ ಒಬ್ಬರಿಗೆ ಈ ರೆಮಿಡಿ ಮಾಡ್ತಿದ್ದೀರಾ ಅಂತಂದರೆ ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ ಸಾಕಾಗುತ್ತೆ. ಅಥವಾ ಇಬ್ಬರಿಗೆ ಮಾಡ್ತಿದ್ದೀರಾ ಅಂತಂದರೆ ಈ ರೀತಿ 1 ಈರುಳ್ಳಿ ಬೇಕಾಗುತ್ತೆ. ಶುಂಠಿನೂ ಅಷ್ಟೇ, ಶುಂಠಿ 1 ಇಂಚಷ್ಟು ತೊಗೊಳ್ಳೇಬೇಕು. ನೋಡಿ, ಇವಾಗ ಕುಟ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕುಟ್ಕೊಂಡಿದ್ದೀನಿ. ಇದು ಯಾವ ಥರ ತರಿಯಾಗಿದೆ. ಸೊ ಸಾಫ್ಟಾಗಿರುತ್ತೆ. ಆಲ್ರೆಡಿ ಸುಟ್ಕೊಂಡಿರ್ತೀವಲ್ವ, ಸೊ ಕುಟ್ಕೊಂಡಿದ್ದ ತಕ್ಷಣ ಇದು ತನ್ನ ರಸವನ್ನೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಕುಟ್ಕೊಂಡಿದ್ದೆಲ್ಲ ಆಯ್ತಲ್ವ. ಇವಾಗ ನೋಡಿ ಈ ರೀತಿ ತಗೊಂಡು ಇದನ್ನು ಶೋಧಿಸ್ಕೊಳ್ತೀನಿ. ನೀವು ಈ ಕಾಫಿ ಎಲ್ಲ ಸೋಸೋದು ಬರುತ್ತಲ್ಲ, ಫಿಲ್ಟರ್, ಆ ಥರದ್ದಿದ್ರೆ ಅದಕ್ಕೆ ಹಾಕಿ ಜಸ್ಟ್ 1 ಸ್ಪೂನ್ ತೊಗೊಂಡು ಪ್ರೆಸ್ ಮಾಡಿದ್ರೆ ಸಾಕು, ರಸ ಅನ್ನೋದು ತಾನಾಗೆ ಬಿಟ್ಕೊಳ್ಳುತ್ತೆ. ತೀರಮನ ಚೂರು ರಸ ಬರ್ತಿಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಹಾಕೋಬೋದು, ಬಿಸಿ ನೀರನ್ನು ಹಾಕಿ ನೋಡಿ. ಆವಾಗ ಇನ್ನೂ ಕ್ಲೀನಾಗಿ ನಿಮಗೆ ರಸ ಅನ್ನೋದು ಸಿಗುತ್ತೆ.
ಸೊ ಇವಾಗ ಈರುಳ್ಳಿ ಮತ್ತು ಶುಂಠಿ ರಸದ ಜೊತೆಗೆ 1 ಸ್ಪೂನ್ ಆಗೋಷ್ಟು ಜೇನುತುಪ್ಪನ ಸೇರಿಸಿದ್ದೀನಿ. ಸೊ ಫೈನಲಾಗಿ ಹೋಮ್ ಮೇಡ್ ಕಾಗ್ ಸಿರಪ್ ಸಿದ್ಧವಾಗಿದೆ. ನೋಡ್ತಿರ್ಬೋದು ನೀವಿಲ್ಲಿ. ಇದು 2 ಸ್ಪೂನ್ ಆಗೋಷ್ಟು 1 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಕೊಡ್ಬೋದು. ಇದನ್ನು ದಿನಕ್ಕೆ ಮಕ್ಕಳಿಗಾದರೆ 2 ಟೈಮ್ ಕೊಡಿ, ದೊಡ್ಡವರಾದರೆ 3 ಟೈಮ್ ತೊಗೊಳ್ಳಿ. ಒಂದು ದಿನಕ್ಕೆ ಕೆಮ್ಮೆಲ್ಲ ಮಾಯ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ.